ಅಲ್ಲ ಇದು ದಿಸ್ ಇಸ್ ನಾಟ್ ಜೋಕ್ ಪ್ಲೀಸ್ ಯಾ ಇಲ್ಲಿ ಮೆನ್ಷನ್ ಮಾಡಿರೋದು ಯಾವುದು ಇದಲ್ಲ. ನವೋದ್ಯಮ ಅಂತ ಕರೆಯೋ ಉದ್ದೇಶ ಏನಕ್ಕೆ ಅಂತಂದರೆ ಏನು ಪ್ರಾಬ್ಲಮ್ ಇದೆ ಅದನ್ನ ಸಾಲ್ವ್ ಮಾಡಬೇಕು, ಅದಕ್ಕೋಸ್ಕರ ನವೋದ್ಯಮ ಅಂತ ಕರೆಯೋದು. ಒಂದು ಎಕರೆ ಭತ್ತ ಬೆಳೆಯೋಕ್ಕೆ 20-25 ಸಾವಿರ ರೂಪಾಯಿ ಖರ್ಚು ಬರ್ತಿದೆ ಅಂತ ಹೇಳಿದ್ರೆ, ನಮ್ಮದೊಂದು ಟೆಕ್ನಾಲಜಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, 10,000 ರೂಪಾಯಿ ಭತ್ತ ಬೆಳಿಬೋದು. ಓಡ್ನಳ್ಳಿ ನ್ಯಾನೋ ಫುಡ್ ಪಾರ್ಕ್ನ ಆಸಾಮ್ ಮೆಗಾ ಫುಡ್ ಪಾರ್ಕಾಗಿ ಕನ್ವರ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. SEZ ಲ್ಯಾಂಡ್ ಅವೈಲಬಿಲಿಟಿ ಈಗ ಇನ್ನೂ ಇದೆ, ಸೊ ಆ ಬೇಸ್ ಮೇಲೆ ಆಸನ ಮೆಗಾ ಫುಡ್ ಪಾರ್ಕ್ ಅಂತ ಮಾಡಬೇಕು ಅಂತೇಳಿ. ಬ್ಯಾಂಕ್ ಕ್ರಿಯೇಟ್ ಮಾಡೋದ್ರಿಂದ ತೆಂಗು ಬೆಳೆಗಾರರಿಗೆ ಇದು ಇನ್ಕ್ರೀಸ್ ಆಗ್ಬೋದಲ್ವಾ? ಇವಾಗ ನಾವು ಇದನ್ನು ಕೇಳ್ತಾ ಇದ್ದೀವಿ, ಅದು ಕೋಕೋನಟ್ ಮಿಲ್ಕು ತೆಂಗಿನ ಹಾಲನ್ನ ನಾವು ಉತ್ಪಾದನೆ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀವಿ, ಕರೆಕ್ಟ್ ಅಲ್ವಾ? ತೆಂಗಿನ ಹಾಲು ಈಗ ಆಲ್ರೆಡಿ ನಮ್ಮದು ಪ್ರೂವನ್ ಮಾಡಲಿದೆ. ತೆಂಗಿನ ಹಾಲು ಎಲ್ಲಿ ಡಿಮ್ಯಾಂಡ್ ಇದೆ? ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಬಿಟ್ಟರೆ ತೆಂಗಿನ ಹಾಲು ಎಲ್ಲೂ ಜಾಸ್ತಿ ಯೂಸ್ ಮಾಡಲ್ಲ, ಅದನ್ನ ಫ್ಲೇವರ್ಡ್ ಮಿಲ್ಕಾಗಿ ಕನ್ವರ್ಟ್ ಮಾಡ್ಬೋದು ನಾವು. ಲ್ಯಾರಿಕ್ ಆ್ಯಸಿಡು ನಮ್ಮಲ್ಲಿ ಭಾಳ ಒಂದು ಉನ್ನತ ಮಟ್ಟದಲ್ಲಿದೆ. ಲ್ಯಾರಿಕ್ ಆ್ಯಸಿಡ್ ಡ್ರಿಂಕ್ಸು ಅಂದರೆ ಈಗ ಎನರ್ಜಿ ಡ್ರಿಂಕ್ ಟೈಪ್ ನಾವು ಮಾಡ್ಬೋದು. ಸೊ ಆವಾಗ ಬೇರೆ ದೇಶದಲ್ಲಿ ಡಿಮ್ಯಾಂಡ್ ಜಾಸ್ತಿ ಆದಾಗ ಆಬ್ವಿಯಸ್ಲಿ ಲೋಕಲ್ ಮಾರ್ಕೆಟು ಜಾಸ್ತಿ ಆಗುತ್ತೆ. ಆ ಡಿಮ್ಯಾಂಡ್ ಕ್ರಿಯೇಟ್ ಮಾಡೋದು ಯಾರು? ಅದು ನಾವು ಮಾಡಬೇಕೀಗ, ಯಾರನ್ನೋ ರಿಸ್ಕ್ ತೊಗೊಂಡು ಮಾಡಲೇಬೇಕೀಗ. ನಾವಿಲ್ಲ ಸುಮ್ಮನೆ ಕೂತ್ಕೊಂಡು ಮಾಡಿದ್ರೆ ಕೋಕೋನಟ್ಟು ಪ್ಲಸ್ ಕಾಫಿ, ಯಾಕೆಂದ್ರೆ ಅವರು ಮಾರ್ಕೆಟಿಂಗಲ್ಲಿ ನಂಬರ್ ಒನ್ ಇದ್ದಾರೆ. ಸೊ ನಮಗೆ ನಾನು ಒಂಚೂರು ಮಾಡಿಕೊಡ್ರಪ್ಪ, ನೀವು ಅದೇನು ಬೇಕೋ ಪರ್ಸೆಂಟೇಜ್ ಕೊಟ್ಟರಾಯ್ತದೆ ನಿಮಗೆ, ಬ್ರ್ಯಾಂಡಿಂಗ್ ಮಾಡಿಕೊಡಿ. ಆಮೇಲಿಂದ ನಮಗೆ ಇದು ದೇವ್ರು ಕೊಟ್ಟರೆ ಒಂಚೂರು ವರ ಐತೆ, ಈಗ 6,800 ಬಂದೈತೆ. ನಾನು ಎಷ್ಟೋ ಸತಿ ಕರೆದು ಕೂಡ ಹೇಳಿದ್ದೀನಿ, ಇದು ಇನ್ಕ್ರೀಸ್ ಆಗಬೇಕು ಅಂದರೆ ಇದು ಒಬ್ಬರು ಕೈಲಲ್ಲ, ಸಾಮೂಹಿಕ ಹೋರಾಟ ಮಾಡಬೇಕಿದು. ಬಡ್ಕಂತೇನೆ ಇದೇನು ಒಬ್ರು ಮುಂದಕ್ಕೆ ಬರ್ತಿಲ್ಲ ಅಂದರೆ ಯಾರ್ಯಾರೋ ಒಂದು 4-5 ಜನ ಬತ್ತವರಪ್ಪ, ಏನು ಮಾಡೋಣ? ನಾನು ಗುರಿ ಇಟ್ಟಿದ್ದೀನಿ, ಯಾರು ಬರ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ನಾನು ರೀಚ್ ಆಗಬೇಕಷ್ಟೇ. ಬರ್ತಾರೆ ಸರ್, ಇವಾಗ ಬರ್ದಲ್ಲೇ ಇರ್ಬೋದು. ಬದಲಾವಣೆ ಅನ್ನೋದು ಇಸ್ರೇಲ್ಗೆ ಹೋಗ್ತಾರೋ ಉದ್ದೇಶನೇ ಮಾರ್ಕೆಟಿಂಗ್ ಪರ್ಪಸ್ಸು. ಸರ್ಕಾರ ಬ್ರ್ಯಾಂಡ್ ಮಾಡ್ಬೇಕಾದ್ರೆ ಅನ್ಬೇಕಾದ್ರೆ ರಾವ್ ಯಾಕೆ ಮಾಡಬಾರ್ದು? ಸರ್ಕಾರ ನಿರ್ಧಾರ ತಗೊಂಡಿನ ಮುಂಚೆನೂ ಇದೇ ರೋಡಲ್ಲೇ ಇದ್ದೀನಿ ನಾನು. ಸರ್ಕಾರ ಹೆಲ್ಪ್ ಮಾಡ್ತಿದ್ದೆ ಅಂತ ನಾನು ಕಂಪ್ನಿ ಕಟ್ಟಿಲ್ಲ, ನಾನು ತಾಕತ್ ಮೇಲೆ ಕಂಪ್ನಿ ಕಟ್ಟಿದ್ದೆ ನಾನು. ಎಲ್ಲಾದರೂ ನಾನು ನಡೆಸ್ತೀನಿ, ನನಗೆ ಐತಾಗತ್ತು. ನನಗೆ ಬೇಕಿತ್ತು, ಇಸ್ರೇಲ್ಗೆ ಹೋದ್ವಿ, ಹುಡುಕಿದ್ವಿ. ಇದು ಕೂಡ ಯಾರು ಹೇಳಿದ್ದು? ವಿಶ್ವೇಶ್ವರ ಭಟ್ರೆ ಹೇಳಿದ್ದು, ತೆಂಗಿನಕಾಯಿ ಡಿಮ್ಯಾಂಡ್ ಐತೆ, ನೀವು ಅದನ್ನು ಕಮರ್ಷಿಯಲಾಗಿ ಹೆಂಗೆ ಕನ್ವರ್ಟ್ ಮಾಡ್ಕೊಂತೀರಾ? ಇಂಪಾರ್ಟೆಂಟು, ಎಲ್ಲ ಖಾಸಗಿ ಸಂಸ್ಥೆಗಳು ಶೋಷಣೆ ಮಾಡಿದ ತಕ್ಷಣ ಎಲ್ಲರೂ ಒಂದೇ ಥರ ಇರ್ತಾರೆ ಅನ್ನೋದು ಸುಳ್ಳದು. ಸೊ ವಿ ಆರ್ ನಾಟ್ ಡೂಯಿಂಗ್ ದಟ್. ನಮಗೆ ಟಾಟಾದವ್ರನ್ನ ಕನ್ಸಿಡ್ರೇಷನ್ ಮಾಡ್ಕೊಂಡು ಮೂವ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಬಿಯಾಂಡ್ ಬೆಂಗಳೂರು, ಮೊನ್ನೆ ಇವರೇ ನಮ್ಮ ಉಸ್ತುವಾರಿ ಮಿನಿಸ್ಟ್ರ್ ಹೇಳಿದ್ದಾರೆ, ನಮ್ಮಲ್ಲಿರೋಷ್ಟು ಪ್ರಾಕೃತಿಕ ರಿಸೋರ್ಸು ಏನಿಲ್ಲ, ಹಾಸನ್ಗೆ ಅದು ಪ್ಲಸ್ ಪಾಯಿಂಟು. ನಾವು ಕೂಡ ಇದ್ರ ಮೇಲೇ ಒದ್ದಾಡ್ತಾ ಇರೋದು, ಕೃಷಿ ಮತ್ತು ಪ್ರವಾಸೋದ್ಯಮ ಎರಡೂ ಜಾಯ್ನ್ ಆದಾಗ ಒಂದಷ್ಟು ರೆವಿನ್ಯೂ ಜನರೇಟ್ ಆಗ್ತೈತೆ ಅನ್ನೋದು ಉದ್ದೇಶ ಅಷ್ಟೇಗೋಸ್ಕರ. ಆಮೇಲೆ ಇನ್ನೊಂದು ಉಲ್ಲೇಖ ನಂಬರ್ 253. ಸೊ ನಾನು ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿನೂ ಆಗಿದ್ದರಿಂದ ನಾವು ಇಸ್ರೇಲ್ ನೋಡ್ತಿದ್ದೆ ಟೈಅಪ್ ಮಾಡಿದಾಗ ಬರೀ ಕೃಷಿ ಅನ್ನೋದು ಒಂದೇ ಆಗಿರಲಿಲ್ಲ. ಸೊ ಸೆಮಿ ಕಂಡಕ್ಟರ್ ಫ್ಯೂಚರ್ ಬರ್ತಾ ಇದೆ, ಚೈನಾ ಡಿಪೆಂಡೆನ್ಸಿ ಕಮ್ಮಿ ಆಗಬೇಕು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅಂತಂದರೆ ಇಲ್ಲಿ ಉತ್ಪಾದನೆ ಜಾಸ್ತಿ ಆಗಬೇಕು. ಅವರೆಲ್ಲರ ಕಣ್ಗೂ ಕಾಣ್ತಾ ಇರೋದು ಇಂಡಿಯಾ ಒಂದೇ, ತೈವಾನ್ನಿಂದ ಎಷ್ಟೋ ಕಂಪ್ನಿಗಳು ಆಚೆಗೆ ಬರಬೇಕು ಅಂತ ನಿರ್ಧಾರ ಆಗಿದೆ, ಒಂದಷ್ಟು ಬರ್ತಾ ಇದ್ದಾವೆ. ಸೆಮಿ ಕಂಡಕ್ಟರ್ ಮೇಲೆ ಲಾಸ್ಟ್ ಒಂದು 3-4 ತಿಂಗಳಿಂದ ವರ್ಕ್ ಮಾಡ್ತಾ ಇದ್ದೀನಿ ನಾನು. ಸೊ ನೆಕ್ಸ್ಟು ಒಂದು ಪ್ರತ್ಯೇಕ ನೀತಿನ ರಚನೆ ಮಾಡಬೇಕು ಅಂತ ಇದ್ದಾರೆ, ಅವ್ರು ಗೊತ್ತಿದ್ದೋ ಗೊತ್ತಿಲ್ಲ, 2015ನೇ ಇಸ್ವಿನಲ್ಲಿ ಅಗ್ರಿಕಲ್ಚರ್ಗೋಸ್ಕರ ಒಂದು ಪ್ರತ್ಯೇಕ ನೀತಿ ಆಲ್ರೆಡಿ ಬಂದ್ಬಿಟ್ಟಿದೆ. ನೆಕ್ಸ್ಟು ಕರ್ನಾಟಕ ಸಂಶೋಧನೆ ಅಭಿವೃದ್ಧಿ ಸ್ವಲ್ಪ ಹಿಂದೆ ಉಳಿದ ಕಾರಣ ಸರ್ಕಾರಕ್ಕೆ ಸಕ್ಕಮಟ್ಟಿಗೆ ಅಧಿಕ ಒಂದು ಸಹಕಾರ ಕೊಡಬೇಕು. ಏನಕ್ಕೆ ಅಂತಂದರೆ ಈ ಕೊನ್ನಾಡಿ ಅಂತ ಬರುತ್ತಲ್ಲ, ಅದು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್, ಒಂದು ಭೂಮಿಗೆ ಹಾನಿ ಆಗಬಾರ್ದು ಆ ಔಷಧಿ ಹೊಡೆದ್ರೆ, ಅದು ಸಾಯಬೇಕು, ರೈತರುಗಳು ಬದುಕಬೇಕು. ಇದನ್ನು R&D ಹಬ್ ಆಗಬೇಕಿದು. ಆಸನು R&D ಹಬ್ ಆಗೋಕ್ಕೆ ಎಲ್ಲ ಥರದ್ದು ಅವಕಾಶಗಳಿದ್ದಾವೆ ಫ್ಯೂಚರಲ್ಲಿ. ಈಗ ಮೇನ್ ಇಂಪಾರ್ಟೆಂಟ್ ಯಾವುದು ಅಂತೇಳಿ, ಬಡವರಿಗೋಸ್ಕರ ಅನ್ನಭಾಗ್ಯ ಅಕ್ಕಿನ ಜಾರಿ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿರೋದು ಎಲ್ರಿಗೂ ಗೊತ್ತಿದೆ. ಎಲ್ಲೂ ಕೂಡ ಅವೈಲಬಿಲಿಟಿ ಇಲ್ಲ, 22.8 metric tons ಬೇಕು. ಸರಿನಾ? ನಾನು ಕೂಡ ನಮ್ಮ ಕಂಟ್ರೋಲ್ ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲೆಲ್ಲ ಹುಡುಕ್ತಾ ಇದ್ದೀವಿ. 25-30 ರೂಪಾಯಿ ಒಳಗಡೆ ಬರೋದಕ್ಕೆ ಸಾಧ್ಯ ಇದೆಯಾ ಅನ್ನೋದನ್ನು ಚೆಕ್ ಮಾಡ್ತಾ ಇದ್ದೀವಿ. ಇದು ನಾವು ಜಾಸ್ತಿ ಏನಕ್ಕೆ 30 ರೂಪಾಯಿ ಒಳಗೆ ಬರಬೇಕು ಅಂತಂದರೆ, ಆಫ್ರಿಕಾ ಕಂಟ್ರಿ ನಾವು ಅಬ್ಸರ್ವ್ ಮಾಡಿದ್ರೆ 54 ದೇಶ ಬರುತ್ತೆ, 121 ಕೋಟಿ ಜನಸಂಖ್ಯೆ ಇದೆ. ಅಷ್ಟು ಇದರಲ್ಲೂ ಬರೀ ಬಡತನನೇ ಜಾಸ್ತಿ. ಅವ್ರೇನು ಮಾಡ್ತಿದ್ದಾರೆ, ವಿಶ್ವಸಂಸ್ಥೆಯವ್ರು ಏನು ಮಾಡ್ತಿದ್ದಾರೆ ಅಂದರೆ ಭಾಳ ಕಮ್ಮಿ ದರದಲ್ಲಿ ಅಕ್ಕಿನ ಪರ್ಚೇಸ್ ಮಾಡಿ ಅವ್ರಿಗೆ ಪೌಷ್ಟಿಕಾಂಶ ಕೊಡಲಿ ಅಂತೇಳಿ ಕೊಡ್ತಾ ಇದ್ದಾರೆ. ಅದರಲ್ಲಿ ಇಸ್ರೇಲ್ನ ನಮ್ಮ ಸಂಸ್ಥೆಯವನು ಒಂದು ವಿಂಗು ಅಲ್ಲಿ ವರ್ಕ್ ಮಾಡ್ತಿದ್ದಾರೆ. ಸೊ ನಮ್ಮವರು ಏನು ಮಾಡ್ತಾರೆ, 15 ಕೋಟಿ ಜನಸಂಖ್ಯೆಗೆ ಅಕ್ಕಿ ಸಪ್ಲೈ ಮಾಡ್ತಿದ್ದೀವಿ, ಇನ್ನು 4,47,000 ಜನಕ್ಕೆ ಅಕ್ಕಿ ಸಪ್ಲೈ ಮಾಡೋದು ದೊಡ್ಡ ವಿಷಯನಾ ಅನ್ನೋದು ನಮ್ಮ ಮುಂದಿರೋಂಥ ಒಂದು ಚಾಲೆಂಜು. 15 ಕೋಟಿ ಅದಕ್ಕೆ ನಾವೇನು ಕೇಳಿದ್ದೀವಿ, 30 ರೂಪಾಯಿ ಒಳಗಡೆ ನನಗೆ ಬರಬೇಕು ಅಂತ ಒಂದು ಗ್ರೌಂಡ್ ಮಾಡ್ಕಾಕಿದ್ದೀವಿ. 30 ರೂಪಾಯಿ ಒಳಗೆ ಬಂತು ಅಂತಂದರೆ ಅದು ಎಲ್ಲಿಗೆ, ಇಂಡಿಯಾಗೆ ಬರಬೇಕು ನನಗೆ 25-30 ರೂಪಾಯಿ ಒಳಗಡೆ ಒಂದು KG ಅಕ್ಕಿ. ಅದು 120 ರೂಪಾಯಿ ಕೊಡ್ತಾವಲ್ವ, 34 ರೂಪಾಯಿ × 5 120 ರೂಪಾಯಿ. ಸೊ ಅಲ್ಲಿಗೆ 1 KG ಅಕ್ಕಿಗೆ 4 ರೂಪಾಯಿ ಸರ್ಕಾರ ಕುಳಿಬೇಕು ಅಂತೇಳಿ ಇದ್ರ ಬಗ್ಗೆ ಹುಡುಕಿಸ್ತಾ ಇದ್ದೀನಿ ನಾನು ನಾಟ್ ಪ್ರೆಸೆಂಟ್. ಮುಂದಿನ 3 ತಿಂಗಳಿಗೆ ಆಗೋವಷ್ಟು
ಅಕ್ಕಿ ನಮಗೆ ಸಿಗುತ್ತೆ ಅನ್ನೋದಾದರೆ ಅಲ್ಲಿಂದ 3 ತಿಂಗಳು ನಾವು ಬೆಳೆಸ್ಬೋದು. ನಮ್ಮದು ಅಂತ ಹೇಳ್ಕೊಳಕ್ಕೆ ಯಾವುದೂ ಇಲ್ಲ ಇವತ್ತು ಗ್ಲೋಬಲ್ ಲೆವೆಲಲ್ಲಿ. ಈಗ ಸುಂದರ್ ಪಿಚ್ಚ ಯಾರು ಅಂತಂದರೆ ತಮಿಳ್ನಾಡೋರು ಅಂತಾರೆ, ಇವರು ಯಾರು ಸತ್ಯನಾದೆಲ್ಲ ಯಾರು ಅಂತಂದರೆ ಆಂಧ್ರದವರು ಅಂತಾರೆ. ಕರ್ನಾಟಕದ ಯಾವುದೂ ಇಲ್ಲ ಕಂಪ್ನಿ. ಅದೊಂದು ಗ್ಯಾಪು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಐತದು. ಅದು ಹೆಂಗನ ಮಾಡಿ ಫಿಲಪ್ ಮಾಡಬೇಕು. ನಾವು 22-28 ಇಸ್ರೋ ಪ್ರವಾಸದಲ್ಲಿ ಇರ್ತೀವಿ. ಸೊ ಇಸ್ರೋ ಪ್ರವಾಸದಲ್ಲಿ ಮೊದಲನೇದು ಉಲ್ಲೇಖ ನಂಬರ್ 40, ಉಲ್ಲೇಖ ನಂಬರ್ 41 ಅಂತ ಹೇಳಿರೋದು ಬಜೆಟ್ ಪ್ರತಿ ಒಳಗಡೆ ಮೆನ್ಷನ್ ಮಾಡಿದ್ದಾರೆ. 40th number, 41st number. ನಮ್ಮದು ಕಂಪ್ನಿ ನವೋದ್ಯಮ ಅಂತೇಳಿ ನಾವು ಆಲ್ರೆಡಿ ITBT ಡಿಪಾರ್ಟ್ಮೆಂಟ್ ಅವರೇ ಸರ್ಟಿಫಿಕೇಷನ್ ಕೊಟ್ಟಿದ್ದಾರೆ. ಫಸ್ಟ್ ಪಾಯಿಂಟು. ಎರಡನೇದೇನಂತಂದರೆ ತೆಂಗಿನ ಹಾಲು ರುಚಿ ಇರೋದ್ರಿಂದ ನಾನು ಆಗಲೇ ಲಾಸ್ಟು 15 ತಿಂಗಳು ಕೆಳಗಡೆ ಇದೇ ಪ್ರೆಸ್ ಮೀಟಲ್ಲಿ ಇಲ್ಲೇ ಅನೌನ್ಸ್ ಮಾಡಿದ್ದೀವಿ, ನಮ್ಮದು ಒನ್ ಆಫ್ ದ ಬೆಸ್ಟ್ ಟೇಸ್ಟ್ ಅನ್ನೋದು ಕೂಡ ಗೊತ್ತಾಗಿದೆ. ನಾನು ಮೊನ್ನೆ ಕೊಯಮತ್ತೂರಿಗೂ ಕೂಡ ವಿಸಿಟ್ ಮಾಡಿದ್ದೆ, ಅಲ್ಲೂ ಕೂಡ ಆ ಟೇಸ್ಟ್ಗೂ ಈ ಟೇಸ್ಟ್ಗೂ ಕ್ಯಾಲ್ಕುಲೇಷನ್ ಮಾಡಿದಾಗ ನಮ್ಮದು 1 ಟೇಸ್ಟು. ಇದು ದೇವ್ರು ಕೊಟ್ಟಿರೋ ವರ ಅಷ್ಟೇ. ಇದು ನಾವು ಹೆಂಗೆ ಯುಟಿಲೈಸ್ ಮಾಡ್ಕೊತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನೆಕ್ಸ್ಟು, ಸೊ 3rd point, ರೈತರು ಉಲ್ಲೇಖ ಹಾರ್ವೆಸ್ಟರ್ ಹಬ್ ಅಂತ ಬರುತ್ತಲ್ವಾ, ಅಲ್ಲಿಂದ ತೊಗೊಂಡು ಒಂದು ಕಡೆ ಶೇಖರಣೆ ಮಾಡಬೇಕು. ಸೊ ಅದು ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತೀವಿ. ಅದು ಉಲ್ಲೇಖ ನಂಬರ್ 45. ನೆಕ್ಸ್ಟು ರೋಗ ನಿಯಂತ್ರಣ ಇದು ಬರಬೇಕು ಅಂತ ಹೇಳ್ತಿದ್ದಾರೆ. ನನಗೆ ಯಾರೋ ಇವತ್ತೊಬ್ಬರು ಕೊಟ್ಟರು ಈಗೊಂದು ಕೊನ್ನಾರಿ ಅಂತಲೋ ಕೊಟ್ಟನಾರಿ ಅಂತಲೋ ಬರ್ತದೆ ಕಳೆ. ಅದು ಎಷ್ಟೇ ಏನೇ ಮಾಡಿದ್ರೂ ಅದು ಆಗ್ತಾಯಿಲ್ಲ, ಅದರೂ ಭಾಳ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದೀವಿ ಅಂತೇಳಿ. ಸೊ ಅದ್ರ ಬಗ್ಗೆನೂ ಕೂಡ ಒಂದು ಚರ್ಚೆ ಮಾಡ್ತೀವಿ. ಯಾಕೆಂದರೆ ತರಕಾರಿನೆಲ್ಲ ನಾವು ಆರ್ಟಿಕಲ್ಚರ್ ಕ್ರಾಪ್ಸ್ ಅಂತಲೇ ಕನ್ಸಿಡ್ರೇಷನ್ ಮಾಡೋದದು. ಓಕೆನಾ? ಆಮೇಲೆ ನನಗೆ ಯಾವ ಸಂಬಂಧಪಡುತ್ತೋ ಅದನ್ನು ಮಾತ್ರ ಮೆನ್ಷನ್ ಮಾಡಿರೋದು ನಾನು. ಆಮೇಲೆ ಈಗ ತೆಂಗು ಮತ್ತು ಕಾಫಿ ವಾಣಿಜ್ಯ ಬೆಳೆಗಳು ಮಾಡಬೇಕು, ನಮ್ಮದೇ ಸ್ವಂತ ಬ್ರ್ಯಾಂಡ್ ಆಗಬೇಕು ಅಂತ ಹೇಳಿರೋದ್ರಿಂದ ಕೋಕೋ ಕಾಫಿ ಅಂತ ಹೇಳ್ಬಿಟ್ಟು ಹಾಸನದೇ ಸಪ್ರೇಟ್ ಬ್ರ್ಯಾಂಡ್ ಮಾಡಬೇಕು ಅಂತ ಈಗ ಆಲ್ರೆಡಿ ಅವರು ಹೇಳಿದ್ದಾರೆ. ನಾನು ಅವತ್ತಿಂದ ಹೇಳ್ತೀನಿ, ಟೇಸ್ಟ್ ಇದೆಯಲ್ಲ ಅದೇ ಬ್ರ್ಯಾಂಡ್ ನಮಗಷ್ಟೇ. ರೈತರಲ್ಲಿ ವಾಣಿಜ್ಯ ಹೂಗಳನ್ನ ತರಿಸಿ ಕಮ್ಮಿ ದರದಲ್ಲಿ ಮಾಡಬೇಕು ಅಂತ ಸರ್ಕಾರನೂ ಇದೆ. ನಮ್ಮ ಇಂಡಿಯಾದಲ್ಲಿ ಬೆಳೆಯೋದನ್ನ ಯಾವ್ದು ಬೆಳೀತಾ ಇಲ್ಲ ಅದನ್ನು ಬಿಟ್ಟು 10 ತಳಿಗಳನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಅದರಲ್ಲಿ ಒಂದು ಕಪ್ಪು ಟೊಮೆಟೊ, ಕಪ್ಪು ಕಲರ್ದೊಂದು ಟೊಮೆಟೊ ಬರ್ತದೆ ತರಕಾರಿಯಲ್ಲಿ. ಆಮೇಲೆ ಇನ್ನೊಂದು ಬಂದು ಜೋಳ ಬರುತ್ತಲ್ಲ, ಅದು ರೆಡ್ ಕಲರ್ದೊಂದು ಜೋಳ ಬರುತ್ತೆ, ಅದೊಂದು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ. ಒಂದು ಬ್ಯಾಗಿಗೆ 28 ಕ್ವಿಂಟಲ್ನ ಬೀಳುತ್ತೆ ಒಂದು ಬ್ಯಾಗಿಗೆ ಜೋಳಕ್ಕೆ ಹಾಕಿದ್ರೆ. ಆ ಥರದ್ದೊಂದು ಈಲ್ ಜಾಸ್ತಿ ಆಗುತ್ತೆ. ಅದು ಅಟ್ ಪ್ರೆಸೆಂಟು 15-20 ಕ್ವಿಂಟಲ್ ಬರ್ತಾ ಇದೆ ಒಂದು ಬ್ಯಾಗ್ ಅಂತ ಹಾಕಿದ್ರೆ, 1,250 ರೂಪಾಯಿ ಕೊಟ್ಟು ಮಾಡಿದ್ರೆ. ಅದು ನಮ್ಮ ಹಾಸನ ಸುತ್ತಮುತ್ತ ಜಾಸ್ತಿ ಬೆಳೀತಾರೆ ಜೋಳ, ಅದನ್ನು ಇನ್ಕ್ರೀಸ್ ಮಾಡೋದು, ಡಬಲ್ ಮಾಡೋದು ಅಂತೇಳಿ. ನೆಕ್ಸ್ಟು, ನಾವು ಇಸ್ರೇಲ್ ಹಸು ತರಬೇಕು ಅಂತೇಳಿದಾಗ ಅದು ಪಾಯಿಂಟ್ ನಂಬರ್ 56 ಅವರೇ ಉಲ್ಲೇಖ ಮಾಡ್ತಾರೆ, ಯಾವುದನ್ನ ಹೊಸ ತಳಿ ಇದ್ರೆ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ನಾವು ನಿರ್ಧಾರ ತೊಗೊಂಡಿದ್ದು ಕರೆಕ್ಟಾಗಿ ಇದೆ ಅನ್ನಂಗಾಯಿತು. ಆಮೇಲೆ ಅವರ ಒಂದು ಫುಡ್ ಪಾಲಿಸಿ ನಮ್ಮ ಇವರು ಅನುಸರಿಸಿದ್ದೆ ಆದರೆ 20% ಈಲ್ಡ್ ಇನ್ಕ್ರೀಸ್ ಆಗ್ಬೋದು ಅನ್ನೋದು ಕೂಡ ನಮ್ಮ ವಾದ ಇದೆ. ಲೆಟ್ಸ್ ಟ್ರೈ.